ಸರ್ ಅದು ಅಂಕಿಅಂಶ ಹೇಳ್ಬಿಡ್ತೀರಾ, 17,000 ಏನು ಅಂತ ಸರ್? ನಮ್ಮ ಕಾಲದಲ್ಲಿ ಎಸ್ ಎ ಪಿ ಇದು ಸೋಷಿಯಲ್ ವೆಲ್ಫೇರ್ ಎಷ್ಟಿತ್ತು ಸರ್? ಸೋಷಿಯಲ್ ವೆಲ್ಫೇರ್ ಈಗ 17,400 ನಮ್ಮ ಕಾಲದಲ್ಲಿ ಸರ್, ನಿಮ್ಮ ಕಾಲದಲ್ಲಿ 34,834 ಸರ್. ಇಲ್ಲಿ ಕೇಳಿ ಖರ್ಗೆಜಿ, ಇಲ್ಲಿ ಕೇಳಿ ಸ್ವಲ್ಪ ಕೇಳಿ, 1 ನಿಮಿಷ ಸರ್. 11,000 ಕೋಟಿ ನಾನು ಲೆಕ್ಕ ಕೊಡ್ತೀನಿ ಪರಮೇಶ್ವರ್ ಸಾಹೇಬ್ರ, ನಾನು ಹೇಳ್ತಾ ಇದ್ರಿ, ಅದಕ್ಕೆ ಹೇಳ್ತಾ ಇದ್ದೆ. ತಾವು ಈ ಸದನದಲ್ಲೇ ಒಪ್ಕೊಂಡಿದ್ದೀರಾ 10,000 ಕೋಟಿ ರೂಪಾಯಿ ಹೋದ ವರ್ಷ 70 ಡೈವರ್ಷನ್ ಆಗಿದೆ ಅಂತ ಇದೇ ಸದನದಲ್ಲಿ ತಮ್ಮ ಸರ್ಕಾರ ಇದ್ದಾಗ ಒಪ್ಪಿದ್ದೀರಾ ದಟ್ ಯು ಹ್ಯಾವ್ ಡೈವರ್ಟೆಡ್ ಎಸ್ ಸಿ ಪಿ ಟಿ ಎಸ್ ಪಿ ಫಂಡ್ಸ್ 17,000 ಅಂತ ನೀವೇ ಹೇಳ್ತಾ ಇದ್ರ. ಇವತ್ತು ನಮ್ದು 34,000 ನಾವು ಬಜೆಟ್ ಅನುಗುಣವಾಗಿ ಕೊಡ್ತಾ ಇದೀವಿ ಸರ್. ನಿಮ್ ಕಾಲದಲ್ಲಿ ಆಗಿಲ್ಲ, ನಾನು ಹೇಳಿ ನೀವು ಲೇಟ ಬಂದ್ರಿ ಇಲ್ಲ, ನಾನು ಕೇಳ್ದೆ ತಾವು ಪರ್ಮಿಷನ್ ಬಂದ್ರೆ ಅವ್ರ ಕಾಲದ ಡೈವರ್ಟ್ ಆಗಿಲ್ವಾ? ಆಯ್ತದ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ, ಅರಗ ಜನರು ಹೇಳ್ತಾರೆ. ನೋಡಿ ಮರ ಪ್ರತಿಯೊಂದಕ್ಕೂ ಮುಗಿಸಿದ್ದಾರೆ ಅಧ್ಯಕ್ಷರೇ, ಹೇಳ್ತಾ ಇದ್ದೀನಿ, ನಾ ಜಗಳಕ್ಕೆ ಬೀಳ್ತಾ ಇಲ್ಲ. ಆಯ್ತು, ನಾವು ಈಗ ಸದನದಲ್ಲಿ ನಾವು ಪರಸ್ಪರವಾಗಿ ಚರ್ಚೆನು ಮಾಡೋ ಹಾಗಿಲ್ವಾ? ಅದನ್ನೇ ಅಲ್ಲ, ಈಗ ಇವರು ಅಪೋಸಿಷನ್ ಲೀಡರ್ ಆಡಿಷನ್ ನಡೆಸಿದಂಗೆ ಎಲ್ಲಾರು ಎದ್ದು ಮೈ ಮೇಲೆ ಬಿದ್ದು ಬಿಟ್ರೆ ಹೆಂಗೆ? ಅದನ್ನೀಗ ಆಯ್ತು ಮುಗಿತಾರೆ. ನಾನು ಹೇಳಿದ್ದು ಕೊಟ್ಟಷ್ಟು ಪ್ರಶ್ನೆ ಕೇಳ್ತಾರೆ. ದಲಿತರ ಜನಾಂಗಕ್ಕೆ ನೀವೆಲ್ಲ ಆ ವರ್ಗದಿಂದ ಬಂದಿದ್ದೀರಿ ನೀವು, ದುಃಖ ಪಡ್ಲಿಕ್ಕೆ ದುಃಖ ಪಡಬೇಕಾದಂತ ಸಂದರ್ಭ. 11,000 ಕೋಟಿಯನ್ನ ಗೃಹಲಕ್ಷ್ಮಿಗೆ, ಅನ್ನಭಾಗ್ಯಕ್ಕೆ, ಇವೆಲ್ಲಕ್ಕೂ ಡೈವರ್ಟ್ ಮಾಡ್ತಾ ಇದೀರಿ. ಹಂಗಾದ್ರೆ ನೀವು ಅದನ್ನ ಕಳೆದೇ ಇಡ್ಬೋದಾಗಿತ್ತಲ್ಲ, ನೀವು 34,000 ಫಿಗರ್ ಯಾಕೆ ಕೊಟ್ರಿ ನೀವು? ಆಯ್ತು ಅಂದ್ರೆ ನೋಡ್ಲಿಕ್ಕೆ ಎಸ್ ಸಿ ಎಸ್ ಟಿಗೆ ಇಷ್ಟೊಂದು ಕಲ್ಯಾಣ ಮಾಡ್ತಾ ಇದ್ದಾರೆ ಇವರು ಆ ಜನಾಂಗವನ್ನ ಮೇಲೆ ಎತ್ತಲಿಕ್ಕೆ ಅಂತ, ಆದ್ರೆ ಬೇರೆ ದಿಕ್ಕಿನಿಂದ ಇದನ್ನ ಕಸ್ತಿದ್ದೀರಿ, ಇದನ್ನ ಡೈವರ್ಟ್ ಮಾಡಿದ್ದೀರಿ. ಹಾಗಾಗಿ ಅಧ್ಯಕ್ಷರೇ, ಇವತ್ತು ಇವೆಲ್ಲವೂ ಕೂಡ ಒಂದು ವಿಚಿತ್ರ ರೀತಿಯಿಂದ ಈ ಫಿಗರ್ನ ಓಕೆ ಮಂಡನೆ ಮಾಡಿದ್ದಾರೆ. ಹಾಗಾಗಿ ಇವತ್ತು ಯಾವುದೇ ಕಾರಣಕ್ಕಾಗಿ ಈ ಸರ್ಕಾರದ ಬಜೆಟ್ ಖಂಡಿತವಾಗೂ ಅತ್ಯುತ್ತಮವಾದಂಥ ಬಜೆಟ್ ಅಲ್ಲ. ಆದ್ದರಿಂದ ನೀವು ಹೇಳಿದ್ದೀರಿ ಪ್ಯಾರಾ 26 ಪುಟ 26 ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಳ, ತೈಲ ಬೆಲೆ ಏರಿಕೆ, ಕೇಂದ್ರ ಸರ್ಕಾರ ವಿಫಲವಾಗಿದೆ, ತೀವ್ರ ಹಣದುಬ್ಬರದಿಂದ ಜನಸಾಮಾನ್ಯರು ಕಂಗಾಲಾಗಿದ್ದಾರೆ. ಈ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರದ ದೂಷಣೆ ಮಾಡುವಂಥ ಸರ್, ರಷ್ಯಾ ಉಕ್ರೇನ್ ಯುದ್ಧದಿಂದ ಇಡೀ ಜಗತ್ತಿನ ಮೇಲೆ ಪರಿಣಾಮ ಆಗಿದೆ ಎಲ್ಲರಿಗೂ ಕೂಡ ಗೊತ್ತಿದೆ, ಸಿದ್ದರಾಮಯ್ಯನವರಿಗೂ ಗೊತ್ತಿದೆ. ತೈಲ ಬೆಲೆ ಹಾಗೂ ನೈಸರ್ಗಿಕ ಅನಿಲ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪ್ರೀತ ಹೆಚ್ಚಾಗಿದೆ, ಆದ್ದರಿಂದ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಜಾಗತಿಕ ಮಟ್ಟದಲ್ಲಿಯೇ ಜಾಸ್ತಿ ಆಗಿದೆ. ಕೇಂದ್ರ ಸರ್ಕಾರ ಅಮೆರಿಕ ಇತರ ಬಲಾಢ್ಯ ರಾಷ್ಟ್ರಗಳಿಗೆ ಶೆಡ್ ಹೊಡೆದು ಇವತ್ತು ಎರಡೂ ರಷ್ಯಾ ಮತ್ತು ಉಕ್ರೇನನ್ನ ಯುದ್ಧ ಆಗ್ತಾ ಇದ್ದರೂ ಕೂಡ, ಅಮೆರಿಕದ ಇನ್ಸ್ಟ್ರಕ್ಷನ್ ಇದ್ದರೂ ಕೂಡ ಇವತ್ತು ಪೆಟ್ರೋಲ್ ಡೀಸೆಲ್ನ
ನಮ್ಮ ರಾಜ್ಯ ನಮ್ಮ ದೇಶಕ್ಕೆ ಬೇಕಾದಷ್ಟು ಆಮದು ಮಾಡಿಕೊಂಡಿದ್ದರಿಂದ ನಮಗೆ ಅದರ ಬೆಲೆ ಜಗತ್ತಿನ ಎಲ್ಲ ರಾಷ್ಟ್ರದಲ್ಲಿ ಜಾಸ್ತಿ ಆದರೂ ಕೂಡ ಭಾರತೀಯರಿಗೆ ತೀರ ತಟ್ಟಲಿಲ್ಲ. ಬೇರೆ ರಾಷ್ಟ್ರಗಳಿಗೆ ಹೋಲಿಕೆ ಮಾಡ್ಕೊಂಡ್ರೆ ನಮ್ಮ ರಾಷ್ಟ್ರದಲ್ಲಿ ಕಮ್ಮಿ, ಇದು ಜಾಸ್ತಿ ಆಗಬಾರ್ದಾಗಿತ್ತು ಅನ್ನುವಂಥದ್ದು ನಮ್ಮೆಲ್ಲರದ್ದು ಅಪೇಕ್ಷೆ ಇದೆ. ಹಾಗಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಸಗೊಬ್ಬರ ಸಿಕ್ಕಾಮಟ್ಟೆ ಜಾಸ್ತಿ ಆಗಿದೆ, 3 ಪಟ್ಟು 4 ಪಟ್ಟು ಜಾಸ್ತಿ. ಅಧ್ಯಕ್ಷರೇ, ಅದೆಲ್ಲವನ್ನು ಕೂಡ ಸಬ್ಸಿಡಿ ಮೂಲಕ ಕೊಟ್ಟು ರೈತರಿಗೆ ಹೊರೆ ಆಗದಿದ್ದಂಥ ರೀತಿಯಲ್ಲಿ ರಸಗೊಬ್ಬರಗಳ ಸಬ್ಸಿಡಿಯನ್ನು ಸರ್ಕಾರ ಕೊಡ್ತಾ ಇದೆ.